फ्रेंड्स वेलकम बैक टू अवर चानल हेगिदीरा चेना अंदी फ्रेंड्स नानू अस्टे तुम चेनी नान चल के यार सब्सक्राइब नोड़े प्लीज सब्सक्राइब मोड़ी अंत इवती वीडियोन स्टार्ट एलू केल्ता अक् निम्द वाशिंग मिशीन अदर निजू कोले होगता ना तक अदर कोले हे ना कूड़ा बै मती साकु कमेंट बरता नानी इवतु वाशिंग मिशीन रिव्यून शेर माता नान तक एल जी टॉप लोड 7.5 के जीसु 22,000 आयु तक आलमोस्ट 6 मंथ आगता है इएमआई तक तुम चेन फ्रेंड्स वाशिंग मिशीन बंद नानु हैंड वाशे नंबल तो हैंड वाश माता केलव मुसरे बटे किचन यूज बटे नानु हैंड वाश माती बिट्रे आलमोस्ट एला बटे डेली यूज बटे मकल बटे एलूल मिशीनल हाँती तुम चेना कोल होते अब हेगते कूड़ा नान शेर मीनि वीडियोन पूर्ति कंप्लीट वाश्रे निम्हे वो क्लारीटी सो निजू मिशीन यूजा इवा क्लारीटी सो लाइव रिव्यून ना शेर मीनि वीडियोन पूर्ति नोडी फ्रेंड्स इवगा नानू बटे वाश् हेगे वाश् आगते कोलेरो बटे हेगे कूड़ा शेर मीनि सो वीडियोन पूर्ति कंप्लीट वाच्रे निम्हे गोत निजू कोले होलवा अंत सो रिव्यू मीनि तुम दिन आदमे आफ्टर 6 मंथ आयतु इवगा तक नानु 6 मंथ यूज मीनि इवत्तु रिव्यू करते हैं। लास्ट टाइम कूड़ा नानु टप क्लीनिंग वाशिंग मिशीन दो टप क्लीन कूड़ा शेर मीते सो हेगे टप क्लीन अंत एव्री 3 मंथ्स टप क्लीन हेल्तर नानु 6 मंथ के मीनि ईग नानी नोड़ता कोले शर्टु इतु बरी मकल्दे हाकिदीनि इवग वन टाइम पूर्ति बरी मकलदे बटे अदान हाँती नेक्स्ट इन टाइम हस्बैंड बटे अदान हाँती नेक्स्ट इन टाइम नन बटे सो इे ताल वाश्ती सो रात्रि शनिवार नईटू वो सल मक बरी मकल बटे हाँबिटी मत भानवर बेगे नो मत हस्बैंड सप्रेट सप्रेट वाश्ती इे नान यूजा सर्फेक्सल मैटिक लिक्विडू बेदा पौडर कूड़ा पौडर कूड़ा यूजबू बेले 219 अंत 200 के कोड़ता रहे नम हत्र शापली 200 के सिगते अब वन लीटर है वन लीटर नन के सुमार एर तिंगलू एरूवरे तिंगलू इनू जा नान हिंग यूजी आर बरते सो ना वो मुझल हाक्रे साकु इकिंत जास्ती इनू हाकोद बेड़ सो इष्टु बटे अरे मकल बटे हाँती अरउंड इपत् बटे इपत बटे हाकोबू सो इपत बटे नमें साक मुझल हाक्रे कंफर्टू अस्टे कंफर्टू यूजी बेदा नहीं बटे मेले डैरेक्ट हाकोबू इला अली आपशन को अली कूड़ा हाकबू नान कंफर्टे प्लेसली कंफर्टन हाकदी अदादले क्लोजू टाइमर सेट बिड़ोदे नावेनू आवश्यकते जालसो मत नोड़ेनू आवश्यकते फुली आटोमेटिकू के नान सप्रेट कनेक्शन कोडी होगोदे बरोदे एलू सप्रेट कनेक्शन सो इली नोड़ता आपशन क्विक वाश स्ट्रांगु नार्मलु जेंटलु रिन्सु अदेलानू सो नानी 5 इड़ता फैव के अंतर्रे अब नार्मल नार्मल प्री वाश प्लस नार्मल अरे अदरली बंदू स्वल्प बटे नेमले मत वाश्ते नोड़ता तक सो ना ऐन जस्ट वो प्रोसीजर मे साकु ताने तक बटे वाश्मेले ड्रई कूड़ा ड्रई अरे 70% ड्रई आगे इन 30% ना बिल के हाकि ड्रई मे सो एलू इन बेस्ट यूज हेलबू नानू तुम वर्ष अंदकोताे वाशिंग मिशीन यूसको बेड़वा चेना होता कोलवा अस्टू दुडकोट तक वेस्ट आगबार्द तुम योचने भानवर बंद तुम बेजारनसो याकंद्रे अर्ध दिन नन के बटे वाश् अदरल होबड़ो वारद बटे दिन वाश्त
ಹಾಫ್ ಡೇ ಆಲ್ಮೋಸ್ಟ್, ಯಾಕಂದರೆ ಒಂದು ಸ್ವಲ್ಪ ಅಡುಗೆ ಮಾಡೋದು, ಒಂದು ಸ್ವಲ್ಪ ಹೋಗಿ ಬಟ್ಟೆಗಳನ್ನ ಒಗೆಯೋದು, ಜಾಲಿಸೋದು, ಒಂದು ಸ್ವಲ್ಪ ಹೊತ್ತು ಬೇರೆ ಏನೋ ಕೆಲಸ ಮಾಡ್ಕೊಳ್ಳೋದು, ಮತ್ತೆ ಹೋಗೋದು, ಅದನ್ನು ಒಣಗಾಕೋದು, ಇದೇ ಕೆಲಸ ಆಗಿಬಿಡ್ತಾಯಿತ್ತು ನನಗೆ. ರೆಸ್ಟ್ ಅನ್ನೋದೇ ಇರ್ತಾ ಇರಲಿಲ್ಲ ಇಷ್ಟು ವರ್ಷಗಳಲ್ಲಿ, ಯಾಕಪ್ಪ ಭಾನುವಾರ ಬರುತ್ತೆ ಅನಿಸ್ಬಿಡ್ತಾಯಿತ್ತು. ಬಟ್ ಇವಾಗ ಪರವಾಗಿಲ್ಲ, ನೀವು ಕೂಡ ನಾನು ಸಾಕಷ್ಟು ಬ್ಲಾಗ್ಸಲ್ಲಿ ಶೇರ್ ಮಾಡಿದಾಗ ನೀವು ಕೂಡ ತುಂಬ ಹೇಳಿದ್ರಿ ವಾಷಿಂಗ್ ಮಿಷಿನ್ ತಗೊಳ್ಳಿ ಚೆನ್ನಾಗಿ ಯೂಸ್ ಆಗತ್ತೆ ಅಂತ ಹೇಳಿ. ಅದಾದಮೇಲೆ ಫೈನಲಿ ನಾನು ಕೂಡ ಡಿಸೈಡ್ ಮಾಡಿದೆ. ಹಾಗೆ ನನಗೂ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಹುಷಾರಿಲ್ದಂಗೆ ಆದಮೇಲೆ ಸರಿ ಆಯಿತು ವಾಷಿಂಗ್ ಮಿಷಿನ್ ತೊಗೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿ ತಗೊಂಡೆ. ಸೊ ತಗೊಂಡಾದಮೇಲೆ ಇ ಎಮ್ ಐಲೇ ತೊಗೊಂಡಿದ್ದು. ಮಂತ್ಲಿ ನಾನೀಗ ಅದಕ್ಕೆ 4,000 ಪೇ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಇ ಎಮ್ ಐಲಿ ತೊಗೊಂಡಿದ್ದು 40,000ಗೆ ತೊಗೊಂಡಿದ್ದು, ಮತ್ತು ಇದು ಯು ಪಿ ಎಸ್ ಕೂಡ ಆವಾಗಲೇ ತೊಗೊಂಡಲ್ವಾ, ಯು ಪಿ ಎಸ್ಸು ಜೊತೆಗೆ ವಾಷಿಂಗ್ ಮಿಷಿನ್ ಎರಡು ಒಟ್ಟಿಗೆ ತೊಗೊಂಡಿದ್ದರಿಂದ ನನಗೆ 40,000 ಬಿತ್ತು. 10 ಮಂತ್ಸ್ಗೆ ನಾನು 4,000 ಪೇ ಮಾಡೋ ಥರ ಆಪ್ಷನ್ನ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ಇದೇನು ರೊಟೇಟ್ ಆಗ್ತಾ ಇದೆಯಲ್ಲ, ಸೊ ರೊಟೇಟು ಎಲ್ಲ ಕಡೆಯೂ ರೊಟೇಟ್ ಆಪ್ಷನ್ ಇದೆ. ಸೊ ಸೈಡ್ ವೈಸು, ಅಪ್ ಆ್ಯಂಡ್ ಡೌನು ಎಲ್ಲ ಥರ ಒಂದು ಮೋಷನ್ ಇದರಲ್ಲಿ ಕರೆಕ್ಟಾಗಿ ಆಪ್ಷನ್ನ ಸೆಟ್ ಮಾಡಿದ್ದಾರೆ. ನನಗೆ ಕೂಡ ಫಸ್ಟ್ ವಾಶ್ ಆಗೋವರೆಗೂ, ಅವರು ಡೆಮೋ ಕೊಟ್ಟು ಹೋದ್ಮೇಲೆ ಫಸ್ಟ್ ವಾಶ್ ಆಗೋವರೆಗೂ ನನಗೂ ಕೂಡ ಒಂದು ಸ್ವಲ್ಪ ಟೆನ್ಷನ್ ಇತ್ತು, ಕೊಳೆ ಹೋಗುತ್ತಾ ಇಲ್ವಾ ಏನು ಅಂತ. ಬಟ್ ಕ್ಲಿಯರಾಗಿ ಕೊಳೆ ಎಲ್ಲ ಹೋಯಿತು, ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಓಕೆ 22,000 ಕೊಟ್ಟು ಏನು ವೇಸ್ಟ್ ಆಗಿಲ್ಲ ಅಂತ. ಈವನ್ ವೈಟ್ ಬಟ್ಟೆಗಳೇನಾದರೂ ಇತ್ತು ಅಂತಂದರೆ ಅದನ್ನು ಸಪ್ರೇಟಾಗಿ ಹಾಕ್ಕೋಬೇಕು, ಕಲರ್ ಹೋಗೋ ಜೊತೆ ಕಲರ್ ಹೋಗೋ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಲೇಬಾರ್ದು. ಇನ್ ಕೇಸ್ ಕಲರ್ ಹೋಗೋಲ್ಲ ಯಾವ ಬಟ್ಟೆನೂ ಅಂದರೆ ಅದ್ರ ಜೊತೆ ಬೇಕಾದ್ರೆ ನಾವು ವೈಟ್ ಬಟ್ಟೆಗಳನ್ನ ಹಾಕ್ಕೊಬೋದು, ಇಲ್ಲಾಂದರೆ ಎಲ್ಲ ಮಿಕ್ಸ್ ಆಗಿ ಕಲರ್ ಆಗಿಬಿಡತ್ತೆ. ಈಗ ನೀಟಾಗಿ ವಾಶ್ ಆಗುತ್ತೆ, ಹಾಗೆಯೇ ಅದನ್ನೇ ರಿನ್ಸು ಕೂಡ ಮಾಡುತ್ತೆ, ಅಂದರೆ ಚೆನ್ನಾಗಿ ಜಾಲಿಸುತ್ತೆ ಬಟ್ಟೆಗಳನ್ನ, ಜಾಲಿಸ್ಬಿಟ್ಟು ಡ್ರೈ ಕೂಡ ಮಾಡಿಕೊಡುತ್ತೆ. 70% ಡ್ರೈ ಆಗಿ ಬರುತ್ತೆ ಬಟ್ಟೆಗಳು. ನಾವು ಈ ಮಳೆಗಾಲದಲ್ಲೆಲ್ಲನೂ ತುಂಬಾ ಯೂಸ್ ಆಗೋಂಥದ್ದು ವಾಷಿಂಗ್ ಮಿಷಿನ್ನು, ಯಾಕಂದರೆ ಬಿಸಿಲೇ ಇರೋದಿಲ್ಲ ನೋಡಿ ಆ ಟೈಮಲ್ಲಿ, ತುಂಬ ಯೂಸ್ ಆಗುತ್ತೆ. ಸ್ವಲ್ಪ ಹೊತ್ತು ಗಾಳಿಗೆ ಬಿಟ್ಟರೂ ಸಹ ಆರ್ಕೊಂಡ್ಬಿಡತ್ತೆ. ಸೊ ಯಾವುದೇ ಥರ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಇಸ್ಕೊಳ್ಳೋದಕ್ಕಿಂತ ಮುಂಚೆ ಕೂಡ ನನಗೆ ಸ್ವಲ್ಪ ಮಳೆಗಾಲ ಇತ್ತು ನೋಡಿ, ಆ ಟೈಮಲ್ಲಿ ಬಟ್ಟೆ ಒಣಗಿಸೋದೆ ನನಗೆ ದೊಡ್ಡ ಹಿಂಸೆ ಆಗಿಬಿಡ್ತಿತ್ತು, ಅದು ಒಂದು ಕಾರಣ ಕೂಡ ನನಗೆ. ಸೊ ಇದು ಆಗಾಗ ನೀರು ತೊಗೊಂಡು ಎಷ್ಟು ಬೇಕೋ ಅಷ್ಟು ನೀರು ತೊಗೊಂಡು ಯೂಸ್ ಮಾಡ್ತಾಯಿರುತ್ತೆ. ಹಾಗೆ ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಅಂತ ಕೇಳಿದರೆ, ಕರೆಂಟ್ ಬಿಲ್ಲು ನನಗೆ ಲಾಸ್ಟ್ ಕಂಪೇರ್ ಮಾಡಿದ್ರೆ ನಾನು, ಸೊ ಇವಾಗ ಯು ಪಿ ಎಸ್ಸು ಮತ್ತು ವಾಷಿಂಗ್ ಮಿಷಿನ್ ಎರಡು ಎಕ್ಸ್ಟ್ರಾ ಆಗಿರೋದ್ರಿಂದ ಅರೌಂಡ್ 100 ರುಪೀಸ್ ಅಷ್ಟು ಎಕ್ಸ್ಟ್ರಾ ಬರ್ತಾಯಿದೆ ನನಗೆ ಅಷ್ಟೇ. ಯು ಪಿ ಎಸ್ಸು ಅದರಲ್ಲಿ ಓಡುತ್ತೆ, ಅದರ ಜೊತೆಗೆ ವಾಷಿಂಗ್ ಮಿಷಿನು, ಎರಡು ಓಡೋದ್ರಿಂದ ಒಂದು ಅರೌಂಡ್ 100 ರುಪೀಸ್ ಎಕ್ಸ್ಟ್ರಾ ಕರೆಂಟ್ ಬಿಲ್ ಬರ್ತಾಯಿದೆ ಅಷ್ಟೇ. ಅದಕ್ಕೆ ಮುಂಚೆ ನನಗೆ ಇನ್ನೂ ಮೋಟ್ರ್ ಅದೆಲ್ಲ ಓಡುತ್ತಲ್ವಾ, ಸೊ ಹಾಗಾಗಿ ಸ್ವಲ್ಪ ಕಡಿಮೆನೇ ಬರುತ್ತೆ. ಒಂದು ಇವೆರಡಕ್ಕೂ ಸೇರಿದ್ರೆ ಒಂದು 100 ಎಕ್ಸ್ಟ್ರಾ ಬರುತ್ತೆ ಅಷ್ಟೇ. ಸೊ ಅದಾದಮೇಲೆ ನೋಡಿ, ಇವಾಗ ಅದೇನೇ ನೀರು ತೊಗೊಂಡು ಜಾಲಿಸೋದಕ್ಕೆಲ್ಲ ನೀರು ತೊಗೊಳುತ್ತೆ, ಪೂರ್ತಿ ನೀಟಾಗಿ ಜಾಲಿಸುತ್ತೆ. ಸೊ ಇದರಲ್ಲಿ ನಾವು ಆಪ್ಷನ್ಸ್ ಏನಿರುತ್ತಲ್ಲ, ಎರಡು ಸಲ ಜಾಲಿಸ್ಬೇಕು ಅಂತಂದರೆ ಎರಡು ಸಲ ಕೂಡ ಆಪ್ಷನ್ ಜಾಲಿಸೋಂಥ ಆಪ್ಷನ್ ಇರುತ್ತೆ, ಅದನ್ನು ಕೂಡ ಬೇಕಾದರೆ ಮಾಡ್ಕೋಬೋದು. ಸೊ ಇದು ರೊಟೇಟ್ ಆಗಿ ಈವನ್ ಮ್ಯಾಟ್ಗಳೆಲ್ಲ ಕೆಲವರು ಹಾಕಬಾರ್ದು ಅಂತ ಹೇಳ್ತಾರೆ, ನಾನು ಒಂದು ಎರಡು ಸಲ ಹಾಕಿದ್ದೆ ಅಷ್ಟೇ. ಆದಷ್ಟು ಅದನ್ನೆಲ್ಲ ಈ ಮಸಿ ಬಟ್ಟೆಗಳೆಲ್ಲನೂ ನಾನು ಕೈಯಲ್ಲೇ ವಾಶ್ ಮಾಡಿಬಿಡ್ತೀನಿ, ಮಿಷಿನ್ಗೇನು ಹಾಕೋದಿಲ್ಲ. ಡೈಲಿ ಯೂಸ್ ಮಾಡೋ ಅಂಥ ಬಟ್ಟೆಗಳು, ಸೊ ಆಫೀಸ್ಗೆ ಹೋಗುವಂಥದ್ದು, ಮನೆಯಲ್ಲಿ ಮಕ್ಕಳು ಯೂಸ್ ಮಾಡೋವಂಥದ್ದು, ಯೂನಿಫಾರ್ಮ್ಸು ಎಲ್ಲನೂ ನಾನು ಮಿಷಿನ್ಗೆ ಹಾಕ್ತೀನಿ. ಸೊ ಕೊಳೆ ಕಾಲರ್ ಅಷ್ಟು ಕಾಲರು ಅಷ್ಟೇ, ನಾನೇನು ಉಜ್ಜಿ ಹಾಕೋದಿಲ್ಲ, ಹಾಗೆಯೇ ಹಾಕಿರ್ತೀನಿ. ಕಾಲರ್ ಕೊಳೆ ಎಲ್ಲ ಕೂಡ ಹೋಗಿರುತ್ತೆ, ಏನೂ ಕೊಳೆ ಏನು ಇರೋದಿಲ್ಲ ಬಟ್ಟೆಗಳಲ್ಲಿ. ಸೊ ಇವಾಗ ನೀವು ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ಬಟ್ಟೆ ಯಾವ ಥರ ಕೊಳೆ ಹೋಗಿದೆ ಅಂತ ಹೇಳಿಬಿಟ್ಟು. ಸೊ ಸ್ಟಾರ್ಟಿಂಗೆ ನಿಮಗೆ ಶೇರ್ ಮಾಡಿದ್ದೆ ನಾನು ಯಾವ ಥರ ಅದು ಕೊಳೆ ತೊಗೊತಾ ಇದೆ, ಎಷ್ಟು ಕೊಳೆ ಇರೋ ಬಟ್ಟೆನ ಹಾಕಿದ್ದೀನಿ. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ಹಸ್ಬೆಂಡ್ ನನಗೆ ಏನೋ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತಿದ್ದಾರೆ, ಏನಿರ್ಬೋದು ಗೆಸ್ ಮಾಡಿ ಅಂತ. ಸಾಕಷ್ಟು ಜನ ತುಂಬ ವಿಷಯಗಳನ್ನ ಇದು ಕೊಡಿಸ್ಬೋದು ಅದು ಕೊಡಿಸ್ಬೋದು ಅಂತ ತುಂಬ ಗೆಸ್ ಮಾಡ್ತಾ ಇದ್ದೀರಾ. ಸೊ ನನಗೂ ಕೂಡ ಕುತೂಹಲ ಇದೆ ಏನು ಕೊಡಿಸ್ಬೋದು ಅಂತ, ಯಾಕಂದರೆ ಈಗ ಆಷಾಢ ಅಂತ ಸೈಲೆಂಟ್ ಆಗಿರೋದು. ನೆಕ್ಸ್ಟು ಶ್ರಾವಣ ಮಾಸ ಸ್ಟಾರ್ಟ್ ಆದಮೇಲೆ ಆ ಒಂದು ಗಿಫ್ಟು ನನಗೆ ಬರುತ್ತೆ. ಸೊ ಏನು ಗಿಫ್ಟು ನನಗೂ ಒಂದು ಕುತೂಹಲ ಇದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು.
ಹಾಗೆ ಇನ್ನಷ್ಟು ಡೌಟ್ಸ್ ಎಲ್ಲ ಇದೆ ನಿಮಗೆ, ಡೌಟ್ಸ್ ಎಲ್ಲನೂ ಕ್ಲಿಯರ್ ಮಾಡ್ತೀನಿ. ಲಾಸ್ಟ್ ವೀಡಿಯೋ ಬಗ್ಗೆ ಕೂಡ ತುಂಬ ಡೌಟ್ಸ್ ಇದೆ, ಸೊ ನೀವು ನನ್ನ ನೆಕ್ಸ್ಟ್ ವೀಡಿಯೋನ ನೋಡಿದ್ರೆ ಅದರಲ್ಲಿ ನಿಮಗೆ ನಿಮ್ಮ ಎಲ್ಲ ಕ್ವೆಶನ್ಸ್ಗೂ, ನಿಮಗೆಲ್ಲ ಏನೇನು ಡೌಟ್ಸ್ ಇರುತ್ತೆ ಎಲ್ಲ ಡೌಟ್ಸನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಆ ವಿಡಿಯೋನ ಕೂಡ ತಪ್ಪದೆ ವಾಚ್ ಮಾಡಿ. ಸೊ ಈಗ ಇದು ಫೈನಲ್ ಹಂತಕ್ಕೆ ಬಂದಿದೆ ಅಂದರೆ ಪೂರ್ತಿ ಈಗ ವಾಶ್ ಆಯಿತು, ರಿನ್ಸ್ ಅಂದರೆ ಬಟ್ಟೆ ಜಲಸಿದ್ದಾಯಿತು, ಈಗ ಅದು ಪೂರ್ತಿ ನೀರನ್ನು ರೊಟೇಟ್ ಆಗಿ ಆಗಿ ನೀರೆಲ್ಲ ಡ್ರೈ ಆಗುತ್ತೆ. ಸೊ ಎಲ್ಲ ಎಲ್ಲರಿಗೂ ತುಂಬ ಯೂಸ್ ಆಗುತ್ತೆ, ಎಸ್ಪೆಷಲಿ ವಯಸ್ಸಾದವ್ರಿಗೆ, ವರ್ಕಿಂಗ್ ವುಮೆನ್ಸ್ಗೆ, ಬ್ಯಾಚುಲರ್ಸ್ಗೆ, ಯಾರಿಗೆಲ್ಲ ಯಾರೆಲ್ಲ ತುಂಬ ಒಂಥರ ಟೈಮ್ ಇರಲ್ಲ ಅನ್ನೋರು ಇದನ್ನು ಖಂಡಿತ ಯೂಸ್ ಮಾಡ್ಕೋಬೋದು. ಮನೇಲಿ ಚಿಕ್ಕ ಮಕ್ಕಳಿರ್ತಾರೆ, ಅವ್ರನ್ನ ಇಟ್ಕೊಂಡು ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ ಅನ್ನೋರು ಕೂಡ ಆರಾಮ್ಸೆ ಇದರಲ್ಲಿ ಬಟ್ಟೆಗಳನ್ನ ವಾಶ್ ಮಾಡ್ಬೋದು. ಸೊ ಈಗ ಫೈನಲಿ ವಾಷಿಂಗ್ ಎಲ್ಲ ಆಗಿದೆ, ಈಗ ತೆಗೆದು ನೋಡೋಣ. ಸೊ ಯಾವ ಥರ ಆಗಲೇ ನಾನು ನಿಮಗೆ ಶೇರ್ ಮಾಡಿದ್ದೆ ಈ ಒಂದು ಟಿ ಶರ್ಟನ್ನೇ, ಸೊ ಅದನ್ನೇ ತೋರಿಸ್ತೀನಿ ಕೊಳೆಲ್ಲ ಹೇಗೋಗಿದೆ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲೆಲ್ಲ ಎಷ್ಟು ಮಣ್ಣಾಗಿತ್ತಲ್ವ, ಈಗೆಲ್ಲ ನೀಟಾಗಿ ಕೊಳೆ ಬಿಟ್ಟಿದೆ, ಚೆನ್ನಾಗಿ ಕಾಣ್ತಾ ಇದೆ ಬಟ್ಟೆಗಳನ್ನ ಕೂಡ. ಈಗ ಇದನ್ನು ಒಂದು ಹಾಫ್ ಆನ್ ಅವರು ಸ್ವಲ್ಪ ಗಾಳಿಯೆಲ್ಲ ಒಣಗಿಸ್ಕೊಂಡ್ರೆ ಕೂಡ ಸಾಕು. ಸೊ ಇದು ಕೂಡ ನೋಡಿದರೆ ಯಾವಾಗಲೇ ಎಷ್ಟು ಕೊಳೆ ಇತ್ತು ಅಂತ ಹೇಳಿಬಿಟ್ಟು, ಈಗ ನೋಡಿ ನೀಟಾಗಿ ಬಿಟ್ಟಿದೆ ಕೊಳೆ ಎಲ್ಲನೂ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಹೋಪ್ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ರಿವ್ಯೂ ಶೇರ್ ಮಾಡಿ ಅಂತ ಸಾಕಷ್ಟು ಸಲ ಕೇಳ್ತಾ ಇದ್ರಿ, ಹಾಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡಿದ್ದು. ಸೊ ಬನಿಯನ್ನೆಲ್ಲನೂ ನೋಡ್ತಾ ಇರ್ಬೋದು, ಕೊಳೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.